ಎಲ್ಲ ಮುಖಂಡಗಳೇ, ರುದ್ರೇಶ್ ಅವರು ಇನ್ನೆಲ್ಲ ಮುಖಂಡಗಳಿದ್ದಾರೆ, ಕಾಳೆನವರು ಎಲ್ಲ ಇದ್ದಾರೆ, ಶಿವಣ್ಣವರೆಲ್ಲ. ನಾನು ಒಂದು ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿ ಇಲ್ಲಿಗೆ ಬಂದಿಲ್ಲ. ನಿಮ್ ಜೊತೆಯಲ್ಲಿ, ನಿಮ್ಮೆಲ್ಲ ಕಷ್ಟ ಸುಖದ ಜೊತೆಯಲ್ಲಿ ಇಡೀ ರಾಜ್ಯಕ್ಕೆ ಒಂದು ದೊಡ್ಡ ಸಂದೇಶವನ್ನು ಕೊಡಲಿಕ್ಕೆ ಹೊರಟಿದ್ದೀರಿ. ನೀವು ನಾಮಿನೇಷನ್ ಫೈಲ್ ಮಾಡಿದಂತ ಸಂದರ್ಭದಲ್ಲಿ ತಾವೆಲ್ಲ ಈ ಕ್ಷೇತ್ರದ ಜನ ತೋರಿಸಿದ ಪ್ರೀತಿ, ವಿಶ್ವಾಸ, ಅಭಿಮಾನ ಇಡೀ ರಾಜ್ಯಕ್ಕೆ ಒಂದು ದೊಡ್ಡ ಸಂದೇಶವಾಗಿದೆ. ಆ ಹಿನ್ನೆಲೆಯಲ್ಲಿ ನಿಮ್ಗೆಲ್ಲ ನಾನು ಅಭಿನಂದಿಸಬೇಕು. ನಿಮ್ಮ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲ ಸಮಸ್ಯೆ ಜೊತೆ ಯಾವಾಗಲೂ ಕೂಡ ಕಾಂಗ್ರೆಸ್ ಪಕ್ಷ ಆಗಿರ್ತದೆ ಅನ್ನೋದನ್ನ ಹೇಳಲಿಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿದ್ದೇನೆ. ಇವತ್ತು ಎತ್ತಪ್ಪನಹಟ್ಟಿ ಇಲ್ಲಿ ಬಂದಂತ ಸಂದರ್ಭದಲ್ಲಿ ಎಲ್ಲ ನನ್ನ ತಾಯಂದಿರು, ನನ್ನ ಸಹೋದರಿಯರು, ಯುವಕರು, ಹಿರಿಯರು ಎಲ್ಲ ಬಂದು ನಮ್ಗೆಲ್ಲ ಕೂಡ ಒಂದು ಭವ್ಯವಾದಂತ ಸ್ವಾಗತವನ್ನ ಕೊಟ್ಟಿದ್ದೀರಿ. ಮನೆಯವರೆಲ್ಲ ಈಚೆ ಬಂದು ತಮ್ಮ ಬಡತನ, ತಮ್ಮ ಹಳ್ಳಿಗಾಡಿನ ಸೊರಗು ಸೊಗಸು, ಬದುಕು ಇವೆಲ್ಲ ಕೂಡ ಸೊಗಡನ್ನ ತೋರಿಸಿ ನೀವೆಲ್ಲ ನಮ್ಮನ್ನ ಪರೆ ಮಾಡಿಕೊಂಡು ನಮ್ಗೆ ಆಶೀರ್ವಾದವನ್ನ. ಹಳ್ಳಿಗಾಡಿನ ಮಹಾಜನತೆ, ನಿಮ್ಮ ಆಶೀರ್ವಾದ ಏನಿದೆಯಲ್ಲ, ಈ ಆಶೀರ್ವಾದ ಬಹಳ ಮುಖ್ಯ. ನಮ್ಮ ಸರ್ಕಾರ ಇದ್ದಾಗ, ಸಿದ್ದರಾಮಯ್ಯನವರ ಸರ್ಕಾರ ಇದ್ದಾಗ, ಜಯಚಂದ್ರ, ನಾನು ಎಲ್ಲ ಸಾವಿರಾರು ಕೆಲಸ ಮಾಡಿಕೊಟ್ಟಿರ್ಬೋದು ಬಡವ್ರಿಗೋಸ್ಕರ. ನಾನು ರಾಜಣ್ಣ ತೋರಿಸ್ತಾ ಇದ್ದೆ ನೋಡಿ, ಇನ್ನ ಕರೆಂಟ್ ಉದುರಿಸ್ತಾನೆ ಉರುಸ್ತಾನೆ ಅವ್ರೆ ಅಂತ. ಈ ನಮ್ಮ ಪಕ್ಕದ ಇಲ್ಲಿ ಪಾವಗಡದಲ್ಲಿ ಹಾಕಿದೋ ಕರೆಂಟ್ ಅಂದ್ಬಿಟ್ಟು ನೋಡಿ, ಹಗಲತ್ತೂ ನೀವು ಆಫ್ ಮಾಡ್ತಾ ಇಲ್ಲ. ಹಂಗೆ ನಮ್ ಕಾಲದಲ್ಲಿ ಕರೆಂಟ್ ಯಾವಾಗಾದ್ರು ಹೋಗಿದ್ದಾ? ಈ ಕೊರೋನಾ ಬಂತಲ್ಲ, ಸಿದ್ದರಾಮಯ್ಯನವ್ರು ಅಕ್ಕಿ ಬಿಟ್ರೆ ಬೇರೆ ಯಾವ್ದಾದ್ರು ಹೊಸ ಅಕ್ಕಿ ಏನಾದ್ರು ಬಂತ? ದುಡ್ಡು ಏನಾದ್ರು ಬಂತ? ಸವಿತಾ ಸಮಾಜ ದುಡ್ಡು ಬಂತ? ಡ್ರೈವರ್ಗೆ ಏನಾದ್ರು ಬಂತ? ಬಟ್ಟೆ ಒಗೆಯವನ್ಗೇನಾದ್ರು ಬಂತ? ಮ್ಯಾಕೆ ಕೊರಿದು ಯಾವ್ದು? ರೈತರಿಗೆ ಏನಾದ್ರು ಸಹಾಯ ಆಯ್ತಾ? ಇನ್ ಯಾಕೆ ವಿಜಯ ಅಣ್ಣ ಬಂದಿದ್ ಓಟ್ ಕೇಳ್ತಾ ಇದ್ದಾರು? ಇನ್ ಯಾಕೆ ಬೇರೆಯವ್ರು ಕುಮಾರಣ್ಣ ಬಂದು ಓಟ್ ಕೇಳ್ತಾ ಇದ್ದಾರು? ಯಾರು ಓಟ್ಗೂ ಲೆಕ್ಕ, ಒಂದೇ ಒಂದು ನಮ್ದಲ್ಲ ಅಸ್ತ, ನಿಮ್ಮ ಅಸ್ತ, ನಿಮ್ಮ ಅಸ್ತ. ಏನೇ ತಪ್ಪಾಗಿದ್ರು ಎಲ್ಲ ಮರೆತು ಜಯಚಂದ್ರವ್ರಿಗೆ ಆಶೀರ್ವಾದ ಮಾಡಿ ಇಡೀ ರಾಜ್ಯಕ್ಕೆ ನೀವೇನು ಸಿರಾ ಕ್ಷೇತ್ರದ ಮಹಾಜನತೆ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟು ಮುಂದೊಂದಿಂದಲೇ ಕಾಂಗ್ರೆಸ್ ಪಕ್ಷ ನಿಮ್ ಪಕ್ಷ ಬಂದೇ ಬರ್ತದೆ. ನಿಮ್ ಸೇವೆಯನ್ನ ಇನ್ನ ಅಗಾಧವಾಗಿ